ಆರಂಭ ಆಗಿದೆ. ಈಗಾಗಲೇ ಚಂದ್ರನಿಗೆ ಗ್ರಹಣ ಈಗ ಸ್ಪರ್ಶಕಾಲ 1:04, ಆದರೆ ಈಗಾಗಲೇ ಅದರ ಒಂದು ಛಾಯೆ ಆರಂಭ ಆಗಿದೆ ಅಂತ. ಅಪರೂಪದ ಕ್ಷಣಕ್ಕೆ ಬಾನಂಗಳ ಸಾಕ್ಷಿಯಾಗುತ್ತೆ. ಆಧ್ಯಾತ್ಮಿಕ ಚಿಂತಕರು ಇದರ ಬಗ್ಗೆ ಕೆಲವೊಂದು ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿಮ್ಮ ಹತ್ರ ಇಷ್ಟುತ್ತು ಕೂಡ ನಾವು ಯಾವ ರಾಶಿಯವರು ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ವಿ. ಅಪರೂಪದ ಕ್ಷಣಕ್ಕೆ ಬಾನಂಗಳ ಸಾಕ್ಷಿಯಾಗುತ್ತೆ. ಅರೆನೇರಳು ಈಗ ಬರಿಗಣ್ಣಿಗೆ ಅಂಥದ್ದೇನು ಕಾಣಿಸಲ್ಲ ನಮಗೆ. 11:30ರಿಂದಲೇ ಶುರುವಾಗಿರುತ್ತೆ ಚಂದ್ರನ ಮೇಲೆ ಈ ಭೂಮಿಯ ಅರೆನೇರಳು ಬೀಳುವಂಥದ್ದು ಕಾಣಿಸಲ್ಲ. ಬಟ್ 1:04ಕ್ಕೆ ನಮಗೆ ಗೋಚರ ಆಗುತ್ತೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಸಂಭವಿಸಲಿರುವಂಥ ಚಂದ್ರಗ್ರಹಣ ಏನಿದೆ, ಇದು ಪಾರ್ಶ್ವ ಚಂದ್ರಗ್ರಹಣ ಆಗಿದ್ದು ಇದು ಸುಮಾರು 11:30ಕ್ಕೆ ಶುರುವಾಗಿ ಸುಮಾರು 3:55ಕ್ಕೆ ಕೊನೆಗೊಳ್ಳಲಿದೆ. ಇದರಲ್ಲಿ ಹಲವಾರು ಹಂತಗಳಿದೆ. ಈ ಗ್ರಹಣಕ್ಕೆ ಕಾರಣ ಏನು ಅಂದರೆ ಸೂರ್ಯ ಮತ್ತು ಚಂದ್ರನ ಮಧ್ಯೆ ಭೂಮಿ ಬಂದಾಗ ಆ ಭೂಮಿಯ ನೆರಳು ಚಂದ್ರನ ಹಾದೋಗುತ್ತೆ ಅಥವಾ ಚಂದ್ರನ ಮೇಲೆ ಬೀಳುತ್ತೆ. ಅದರಿಂದ ಈ ಗ್ರಹಣ ಸಂಭವಿಸೋದ್ರಿಂದ ಇದನ್ನು ಚಂದ್ರಗ್ರಹಣ ಅಂತ ಕರೀತಾರೆ. ಈಗ ಭೂಮಿಯ ಇದಿದೆ ಏನು ನೆರಳಿನ ಶಂಕು ಏನಿದೆ ಅದು ತುಂಬ ದೊಡ್ಡದಿರೋದ್ರಿಂದ ಅದು ಚಂದ್ರನ ಸಂಪೂರ್ಣವಾಗಿ ಮರೆಮಾಚೋದ್ರಿಂದ ಪ್ರಪಂಚದ ಬಹುತೇಕ ಭಾಗಗಳಲ್ಲಿ ಈ ಚಂದ್ರಗ್ರಹಣ ವೀಕ್ಷಣೆ ಸಾಧ್ಯ ಇದೆ. ಸೂರ್ಯಗ್ರಹಣದಲ್ಲಿ ಚಂದ್ರನ ಏನು ಬಿಂಬ ಏನಿದೆ ಅದು ನೆರಳು ಅದು ಕೆಲವೇ ಕಿಲೋಮೀಟರ್ಗಳಗಟ್ಟಲೆ ಮಾತ್ರ ಭೂಮಿ ಮೇಲೆ ಬಿದ್ದಿರುತ್ತೆ. ಅಲ್ಲಿ ಸಂಪೂರ್ಣವಾಗಿ ಎಲ್ಲ ಪ್ರದೇಶಗಳು ಸೂರ್ಯಗ್ರಹಣ ಕಾಣಲ್ಲ. ಆದರೆ ಚಂದ್ರಗ್ರಹಣ ಮುಕ್ಕಾಲ್ಪಾಲು ಎಲ್ಲ ದೇಶಗಳಲ್ಲೂ ಎಲ್ಲೆಲ್ಲಿ ಚಂದ್ರನ ವೀಕ್ಷಣೆ ಮಾಡ್ಬೋದು ಹುಣ್ಣಿಮೆ ಚಂದ್ರನ ಅಲ್ಲೆಲ್ಲನೂ ಈ ಗ್ರಹಣನ ವೀಕ್ಷಣೆ ಮಾಡ್ಬೋದು. ಆದರೆ ಪ್ರಮಾಣದಲ್ಲಿ ವ್ಯತ್ಯಾಸಗಳಿರುತ್ತೆ. ಭೂಮಿಯ ನೆರಳಲ್ಲಿ ಎರಡು ಭಾಗ ಇರುತ್ತೆ. ಒಂದು ಮಧ್ಯದ ಭಾಗ ದಟ್ಟ ನೆರಳಿನ ಭಾಗ, ಅದನ್ನು ಅಂಬ್ರಲ್ ರೀಜನ್ ಅಂತ ಹೇಳ್ತಾರೆ. ಅದೇ ರೀತಿ ಅದರ ಈ ಅಂಬ್ರಲ್ ರೀಜನ್ ಹೊರಗಡೆ ಇರೋವಂಥದ್ದು ತಿಳಿ ನೆರಳಿನ ಒಂದು ಪ್ರದೇಶ, ಅದನ್ನು ಅಂಬ್ರಲ್ ಪೆನಂಬ್ರಲ್ ರೀಜನ್ ಅಂತ. ಮೊದಲು ಈ ಚಂದ್ರ ಚಲಿಸ್ತಿರುವಂಥ ಚಂದ್ರ ಭೂಮಿಯ ತಿಳಿ ನೆರಳಿನ ಭಾಗದಲ್ಲಿ ಪ್ರವೇಶ ಆಗುತ್ತೆ. ಆಗ ಗ್ರಹಣ ಶುರು ಆಗಿದೆ. ಆದ್ರೂ ನಮಗೆ ಬರೀ ಕಣ್ಣಿಗೆ ನೋಡಿದ್ರೆ ಅದು ಗೋಚರ ಆಗೋದಿಲ್ಲ. ಯಾಕಂದರೆ ಬೆಳಕು ಚಂದ್ರನಿಂದ ಬರೋ ಬೆಳಕು ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಸೊ ಅದನ್ನು ಅಭ್ಯಾಸ ಇದ್ದಿರೋದು ಗಮನಿಸಿರೋರಿಗೆ ಮಾತ್ರನೇ ಇದು ಗ್ರಹಣ ನಡೀತಿದೆ ಅಂತ ಗೋಚರಿಸುತ್ತೆ. ಆದರೆ ಮುಂದುವರೆದು ಆ ಚಂದ್ರ ಯಾವಾಗ ಆ ದಟ್ಟ ನೆರಳಿನ ಭಾಗವನ್ನು ಪ್ರವೇಶಿಸುತ್ತೋ ಆಗ ಎಷ್ಟು ಭಾಗ ಆ ನೆರಳು ಚಂದ್ರನ ಮೇಲೆ ಬೀಳುತ್ತೋ ಆ ಭಾಗ ಕಪ್ಪು ಆಗ್ತಾ ಬರುತ್ತೆ. ಕಪ್ಪುಗೊಂಡು ಆವಾಗ ನಾವು ಗ್ರಹಣ ಉಂಟಾಗ್ತಿದೆ ಅಂತ ಸ್ಪಷ್ಟವಾಗಿ ನೋಡ್ಬೋದು. ಈ ರೀತಿ ಆಗೋದು ಇವತ್ತು ಮಧ್ಯರಾತ್ರಿ ಸುಮಾರು 1:05ಕ್ಕೆ ಈ ರೀತಿ ಶುರುವಾದಂಥ ಪಾರ್ಶ್ವ ಚಂದ್ರಗ್ರಹಣ ಅಂತಾರೆ. ಯಾಕಂದರೆ ಕೇವಲ ಒಂದು ಭಾಗ ಚಂದ್ರನ ಒಂದು ಭಾಗ ಮಾತ್ರ ಈ ನೆರಳಿನಿಂದ ಆವೃತವಾಗುತ್ತೆ. ಸೊ ಈ ರೀತಿ ಪಾರ್ಶ್ವ ಚಂದ್ರಗ್ರಹಣ 1:05ಕ್ಕೆ ಶುರುವಾಗಿದ್ದು ಸುಮಾರು 1:45ಕ್ಕೆ ಅದು ಅದರ ಗರಿಷ್ಠ ಮಿತಿಯನ್ನು ಗರಿಷ್ಠ ಒಂದು ಮಟ್ಟವನ್ನು ತಲುಪುತ್ತೆ. ಈ ಚಂದ್ರಗ್ರಹಣದಲ್ಲಿ ಸುಮಾರು 6% ಮಾತ್ರ ಅಂದರೆ ಚಂದ್ರನ 6% ಮೇಲ್ಮೆ ಏನಿದೆ ಆ ಭಾಗ ನಮಗೆ ಕಾಣಿಸೋದ್ರಲ್ಲಿ ಆ 6% ಮಾತ್ರ ಈ ಛಾಯೆ ಸುತ್ತುವರಿಯುತ್ತೆ. ಅದರಿಂದ ಇದು ಸ್ವಲ್ಪನೇ ಸ್ವಲ್ಪ ಭಾಗ ಮಾತ್ರ ತುಂಬ ಗಮನವಿಟ್ಟು ನೋಡಿದ್ರೆ ಮಾತ್ರ ಇದು ಸ್ಪಷ್ಟವಾಗಿ ಕಾಣುತ್ತೆ. ಇದು ಗರಿಷ್ಠ ಮಟ್ಟಕ್ಕೆ ಹೋಗೋದು ಸುಮಾರು 1:45ಕ್ಕೆ. ಹೀಗೆ ಮುಂದುವರೆದು ಸುಮಾರು 2:20ಕ್ಕೆ ಅದು ಈ ದಟ್ಟ ನೆರಳಿನ ಪ್ರದೇಶ ಏನಿದೆ ಭೂಮಿಯ ನೆರಳಿನ ಅದರಿಂದ ಹೊರಗಡೆ ಚಂದ್ರ ಬರುತ್ತೆ. ಅದು ಮತ್ತೆ ಆ ತಿಳಿ ನೆರಳಿನ ಪ್ರದೇಶನ ಹಾದೋಗುತ್ತೆ. ಈ ತಿಳಿ ನೆರಳಿನ ಪ್ರದೇಶ ಹಾದೋಗುವಾಗ ಮೊದಲಾದಾಗೆ ಯಾವುದೇ ರೀತಿಯಾದ ಒಂದು ವ್ಯತ್ಯಾಸ ಏನು ಗೊತ್ತಾಗಲ್ಲ. ಹುಣ್ಣಿಮೆ ಚಂದ್ರ ಹೇಗಿರುತ್ತೋ ಅದಕ್ಕಿಂತ ಸ್ವಲ್ಪ ಮೊಬ್ಬಾಗಿರ್ಬೋದು. ಸೊ ಅದರಿಂದ ಆ ರೀತಿಯಾದ ಚಂದ್ರ ಸುಮಾರು 3:55ಕ್ಕೆ ಸಂಪೂರ್ಣವಾಗಿ ಗ್ರಹಣದಿಂದ ಅಂದರೆ ಭೂಮಿಯ ನೆರಳಿನಿಂದ ಹೊರಗಡೆ ಬಂದು ಗ್ರಹಣ ಮುಕ್ತಾಯ ಆಗುತ್ತೆ. ಇದು ಈ ಘಟನಾವಳಿ ಏನಿದೆ ಇವತ್ತು ಸಂಭವಿಸೋದು ಇದರದೊಂದು ನೋಟ. ಇನ್ನು ಎಸ್ ನೆಹರು ತಾರಾಲಯದ ಸೈಂಟಿಸ್ಟ್ ಆನಂದ್ ಅವರು ಇದ್ರ ಬಗ್ಗೆ ಡೀಟೇಲ್ಸನ್ನು ಕೊಡ್ತಾ ಇದ್ರು ಬಹಳ ಅದ್ಭುತವಾಗಿ.